बसवा कल्याण टाइम से आपका स्वागत है। बसवा कल्याण से प्रतापपुर जाने वाली रोड पर खड्डे होने से उस रोड पर जाने आने वाले लोगों को काफ़ी परेशानी हो रही थी। इसको देखते हुए प्रतापपुर गांव के शिव कुमार कुदरे, रवि बेलूर और बसुराज ने अपने जाति पैसों से इस रोड के खड्डों को ठीक कराया। आइडियल नीट एंड JEE फाउंडेशन क्लासेस फॉर 6 to 10 स्टूडेंट्स। This video is presented by ASM Super Speciality Hospital Gulbarga. Purale Supermarket Festival Season Offer 5 to 10% off on MRP. ಕಲ್ಯಾಣದಿಂದ ಪರ್ತಾಪುರ ಹಾಗೂ ತಾಳ್ಬು ಮರಕಂಡಿ ಹೋಗುವಂತ ರಸ್ತೆ ನಾವೆಲ್ಲ ನೋಡ್ತಿರ್ಬಹುದು. ಇವತ್ತು ಬಸವ ಕಲ್ಯಾಣ ಏನು ತಾಲೂಕು ಆಡಳಿತ ಸರ್ಕಾರ ಏನು ಈ ಮಾನ್ಯ ಶಾಸಕರಾಗಲಿ ಹಾಗೂ ತಾಲೂಕು ಆಡಳಿತ ಎಲ್ಲರಿಂದ ಇವತ್ತು ಬಸವ ಕಲ್ಯಾಣದಿಂದ ಪರ್ತಾಪುರ ಹೋಗುವಂತ ರಸ್ತೆ ಅದೇ ಗಟ್ಟಿದೆ. ಯಾರು ಕೂಡ ನೋಡ್ತಿಲ್ಲ ಈ ರಸ್ತೆಗೆ. ದಿನಾಲು ನೂರಾರು ಸಾವಿರಾರು ಜನರು ಈ ರಸ್ತೆಯಿಂದ ಹೋಗುತ್ತಾರೆ. ಆದ್ರೆ ಬಸವ ಕಲ್ಯಾಣದಿಂದ ಪರ್ತಾಪುರ ರಸ್ತೆ ಹದಗೆಟ್ಟ ಕಾರಣ ಇದುವರೆಗೆ ಯಾರು ಕೂಡ ನೋಡದ ಕಾರಣ ಜನ ತಂಗಟ್ಟೋಗಿದೆ. ಇವತ್ತು ಪ್ರತಾಪುರ ಗ್ರಾಮದ ರವೀಂದ್ರಾಗಿರ್ಬೋದು, ಬಸವರಾಜ ಶ್ರೀಅಣ್ಣವರಾಗಿರ್ಬೋದು, ಅವರು ವೈಯಕ್ತಿಕವಾಗಿ ಅವರು ಏನು ಇವತ್ತು ಅವರ ವೈಯಕ್ತಿಕ ಖರ್ಚಿನಿಂದ ಈ ಒಂದು ರಸ್ತೆ ರಿಪೇರಿ ಮಾಡ್ತಿದ್ದಾರೆ. ಈ ಒಂದು ವೈಯಕ್ತಿಕ ಸಾಮಾನ್ಯ ಜನರು ಇವತ್ತು ಏನಿದು ರಸ್ತೆ ರಿಪೇರಿ ಮಾಡ್ತಾ ಇದ್ದಾರೆ. ಇಲ್ಲಿ ಇರ್ತಕ್ಕಂತಹ ಒಂದು ಆಡಳಿತ ನೀವು ಎಚ್ಚರಿಕೆ ಬೇಕು, ಯಾಕಂದರೆ ಜನ ನೂರಾರು ಜನ ಓಡಾಡ್ತಾರೆ. ಹೆಚ್ಚು ಕಮ್ಮಿ ಏನಾದರೂ ಅಪಘಾತ ಆದರೆ ಯಾರು ಅವರಿಗೆ ಹೊಣೆ? ಇವತ್ತಿನ ಈ ಮನೆ ಶಾಸಕರು ಹಲವಾರು ಕಡೆ ಉದ್ಘಾಟನೆ ಮಾಡ್ತಾರೆ, ಬಟ್ ಯಾವುದೇ ರೀತಿ ಕೆಲಸಗಳು ಪ್ರಾರಂಭ ಆಗ್ತಿಲ್ಲ. ನಾನು ಮನೆ ಶಾಸಕರಲ್ಲಿ ಕೂಡ ವಿನಂತಿ ಮಾಡ್ತೇನೆ, ತಾವು ಎಲ್ಲಾದರೂ ಉದ್ಘಾಟನೆ ಮಾಡಿದರೆ ಅದು ರಿಯಾಕ್ಷನ್ ಕೊಡಿ, ಕೆಲಸ ಪ್ರಾರಂಭ ಆಗುವಂಥ ಕೆಲಸ ಮಾಡಿ. ಸುಮ್ಮನೆ ಉದ್ಘಾಟನೆ ಮಾಡೋದು ಯಾವುದು ಪ್ರಯೋಜನ ಇಲ್ಲ. ಇವತ್ತು ತಾವು ನೋಡ್ತಿರ್ಬೋದು ಇವತ್ತು ಬೆಳಗ್ಗೆ ಹೊತ್ತಿನ ಒಬ್ಬ ವ್ಯಕ್ತಿ ಪಾಪ ಬರ್ತಾ ಇದ್ದಾಗ ಇಲ್ಲಿ ಒಂದು ಇಲ್ಲೇ ಬಿದ್ದಿದ್ದ ಅವನು. ಹೀಗೆ ಅಪಘಾತ ಆದರೆ ಯಾರೋ ಅವನಿಗೆ ಹೊಣೆ? ಇಲ್ಲಿಂದ ತಾಲೂಕು ಆಡಳಿತ ಹೊಣೆ, ಇಲ್ಲಿನ ಮನೆ ಶಾಸಕರು ಹೊಣೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೇನೆ.